थैंक यू आशिक मुल्की डीटेल्स के। इन बेंगलूरु कड़पे रोड बग्गे एचडी कुमारस्वामी किडिकारिदारे ट्वीट माड़ी सरकार के चाटी बीसिदारे एचडी कुमारस्वामी 40% कमीशन कड़पे कामगारिया फलश्रुति अंत ट्वीट माड़ी आक्रोशवन्न होरहाकिदारे सरकार के चीमारी हाकिदारे। ಐಟಿ ಸಿಟಿಯ ಸ್ಥಿತಿ ಅಯ್ಯೋ ಅನ್ನುವಂತಿದೆ। 23 ಕೋಟಿ ರೂಪಾಯಿ ಖರ್ಚು ಮಾಡಿದ ರೋಡಿಗ ಹಾಳಾಗಿದೆ। ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ। ಪ್ರಧಾನಿ ನಗರದ ಬೇರೆ ಬೇರೆ ಮಾರ್ಗಗಳಲ್ಲಿ ಆಗಾಗ್ಗೆ ಸಂಚರಿಸಬೇಕು, ಆಗ ಅವರನ್ನ ಮೆಚ್ಚಿಸುವ ಸಲುವಾಗಿ ಆದರೂ ಅಧಿಕಾರಿಗಳು ಹಾಳಾಗಿರುವ ರಸ್ತೆಗಳನ್ನು ಸರಿಪಡಿಸಬಹುದು ಅಂತ ಕೋರ್ಟ್ ಚಾಟಿ ಬೀಸಿದೆ। ಬೆಂಗಳೂರು ಮಹಾನಗರದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ ಆಗಬೇಕು ಅಂದ್ರೆ ರಾಷ್ಟ್ರಪತಿಗಳು ಮತ್ತು ಪ್ರಧಾನಿ ಆಗಾಗ ನಗರಕ್ಕೆ ಭೇಟಿ ಕೊಡ್ತಿರಬೇಕು ಅಂತ ಹೈಕೋರ್ಟ್ ಚಿಮಾರಿ ಹಾಕಿದೆ। ನಗರದ ಜನರ ಬವಣೆಗೆ ಹಿಡಿದ ಕನ್ನಡಿ ಇದು ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ। ಸರಣಿ ಟ್ವೀಟ್ ಅನ್ನ ಮಾಡಿದ್ದಾರೆ। ಪ್ರಧಾನಿಗಳಿಗಾಗಿ ಸಿದ್ಧಪಡಿಸಿದ ರಸ್ತೆನಾ ಇದು ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ। ಆ ಕಾಮಗಾರಿಯೇ ಇಷ್ಟ, ಈಗಾಗಲೇ 40% ಕಮಿಷನ್ ಮತ್ತು ಕಳಪೆ ಕಾಮಗಾರಿಯ ಫಲಶ್ರುತಿ ಇದು ಅನ್ನೋದನ್ನ ಹೇಳಿದ್ದಾರೆ। ದೇಶದ ಪ್ರಧಾನಿಯೇ ಸಂಚರಿಸಿದ ರಸ್ತೆಯೇ ಕಳಪೆ, ಬಿಜೆಪಿ ಅಭಿವೃದ್ಧಿ ಮಾದರಿ ಅಂದ್ರೆ ಇದೇನಾ, ಐಟಿ ಸ್ಥಿತಿ ಅನ್ನುವಂತಹ ಪರಿಸ್ಥಿತಿ ಅಂತೂ ಅಯ್ಯೋ ಅನ್ನುವಂತಿದೆ ಅನ್ನುವಂತಹ ಸರಣಿ ಟ್ವೀಟ್ ಅನ್ನ ಮಾಜಿ ಸಿಎಂ ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಈಗಾಗಲೇ ಮಾಡಿದ್ದಾರೆ। ಇನ್ನು ಪ್ರಧಾನಿಗಳಿಗಾಗಿ ಸಿದ್ಧಪಡಿಸಿದ ರಸ್ತೆಯ ಬಗ್ಗೆ ಅವರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ। ಪ್ರಮುಖವಾಗಿ ಈಗಾಗಲೇ ಹೈಕೋರ್ಟ್ ಕೂಡ ಚಿಮಾರಿಯನ್ನ ಹಾಕಿದೆ, ಆಗಾಗ ಪ್ರಧಾನಿಗಳು ರಾಷ್ಟ್ರಪತಿಗಳು ಈಗಾಗಲೇ ಈ ಒಂದು ರಸ್ತೆಗಳಲ್ಲಿ ಓಡಾಡ್ತಿರ್ಬೇಕು, ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡ್ತಿರ್ಬೇಕು, ಆಗ ಗೊತ್ತಾಗುತ್ತೆ ಬೆಂಗಳೂರಿನ ಪರಿಸ್ಥಿತಿ ಏನು ಅನ್ನೋದನ್ನ ಈಗಾಗಲೇ ಹೇಳಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ।